ಹಾಗೆ ಲೈಕ್ ಮಾಡಿ ಶೇರ್ ಮಾಡಿ ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡುವುದರ ಮೂಲಕ ನಮ್ಮ ಚಾನೆಲ್ ಗೆ ಚೆನ್ನಾಗಿ ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನ ಎಂಕೆ ಹುಬ್ಬಳ್ಳಿಯಲ್ಲಿ ಕಿತ್ತೂರು ವಿಧಾನಸಭಾ ಕ್ಷೇತ್ರದ 544 ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆ ಕಾಮಗಾರಿಗಳಿಗೆ ಚಾಲನೆ ನೀಡಲಾಯಿತು ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯಡಿ 29 ಕಿಲೋಮೀಟರ್ ಆಯ್ದ ರಸ್ತೆ ಕಾಮಗಾರಿಗಳಿಗೆ ಚಾಲನೆಯ ಕಾರ್ಯಕ್ರಮ ಉದ್ಘಾಟನೆ ಮಾಡಿ ಮಾತನಾಡಿದ ಕೆನರಾ ಲೋಕಸಭಾ ಕ್ಷೇತ್ರದ ಸಂಸದ ಶ್ರೀ ಅನಂತಕುಮಾರ್ ಹೆಗಡೆ ಕೊನೆಗೂ ಶಾಸಕ ಮಹಂತೇಶ್ ದೊಡ್ಡಗೌಡರು ಕೆರೆಗೆ ನೀರು ತುಂಬಿಸುವ ಯೋಜನೆ ಅನುಷ್ಠಾನಕ್ಕೆ ತೆಗೆದುಕೊಂಡು ಬಂದು ರೈತರಿಗೆ ನೇರವಾಗಿ ಆಧುನಿಕ ಭಗೀರಥ ಎನಿಸಿದ್ದಾರೆ ಮುಂಬರುವ ದಿನಗಳಲ್ಲಿ ಕ್ಷೇತ್ರದ ಅಭಿವೃದ್ಧಿಗೆ ಸರ್ಕಾರ ಹೆಚ್ಚಿನ ಅನುದಾನವನ್ನು ಕೊಡಿಸಲಾಗುವುದು ಎಂದು ಭರವಸೆ ಕೊಟ್ಟರು 48 ಕೋಟಿಗಳ ಒಂದು ಸಹಕಾರ ಕೊಡತಕ್ಕಂತ ಹಣದಲ್ಲಿ ಕಾರ್ಯಕ್ರಮ ಆಗುತ್ತೆ ಮತ್ತನ್ನ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ಈಗಾಗಲೇ ಎಲ್ಲ ಗ್ರಾಮಗಳು ತಾವು ನೋಡ್ತಾ ಇದ್ದೀರಿ ಇದು ಸಂಬಂಧಪಟ್ಟಂತ ಪೈಪ್ಲೈನ್ಗಳನ್ನ ತಮ್ಮ ತಮ್ಮ ಕೆರೆಗಳಿಗೆ ಈಗಾಗಲೇ ಕೆಲಸವನ್ನ ಪ್ರಗತಿಯಲ್ಲಿ ಇದ್ದಂತ ನೋಡ್ತಾ ಇದ್ದೀವಿ ಇನ್ನು ಬರ್ತಕ್ಕಂಥ ಒಂದು ವರ್ಷದೊಳಗೆ ಸಂಪೂರ್ಣ ಅಂತ 4 ಜಾಕೋಲ್ ಕಂಪ್ಲೀಟ್ ಆದಂತ ಬರ್ತಕ್ಕಂಥ ಈಗಾಗಲೇ ಹೋಗಿ ಈ ಒಂದು ಅವಧಿಗೆ 18 ತಿಂಗಳ ಅವಧಿ ಇದೆ ನಾವು ಬರ್ತಕ್ಕಂಥ ಜೂನ್ದೊಳಗಡೆ ಶಾಸಕ ಮಹಂತೇಶ್ ದೊಡ್ಡಗೌಡರು ಮಾತನಾಡಿ ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚಿನ ನೀರಾವರಿ ಯೋಜನೆಗಳನ್ನು ತೆಗೆದುಕೊಂಡು ಬರಲಾಗುವುದು ಎಂದು ಹೇಳಿದರು ಎಲ್ಲರನ್ನು ನೋಡಿದಾಗ ತಪ್ಪು ತಿಳ್ಕೋಬೇಡಿ ತಮಾಷೆಗೆ ನಾನು ಹೇಳೋದು ಎಲ್ಲರನ್ನು ನೋಡಿದಾಗ ರಾಮಾಯಣದ ನೆನಪಾಗುತ್ತೆ ತುಂಬಾ ಎಷ್ಟು ಪ್ರೀತಿ ಅಂತ ಇರಲಿ ಈ ಭ್ರಮೆಯಲ್ಲಿ ಹೆಚ್ಚು ದಿವಸ ಬದುಕೋದು ಬೇಡ ಇವತ್ತಲ್ಲ ನಾಳೆ ಅದನ್ನ ನಾವು ನಮ್ಮ ಮನೆಯಲ್ಲೂ ಎದುರಿಸಬೇಕು ಹೇಗೆ ನೆಗಡಿ ಬಂದಿದೆ ಹೇಗೆ ಫ್ಲೂ ಜ್ವರ ಬಂದಿದೆ ಇದೇ ರೀತಿಯಲ್ಲೇ ನಾವು ಎದುರಿಸಬೇಕಾಗತ್ತೆ ಇದಕ್ಕೋಸ್ಕರ ಭಾರಿ ತಲೆ ಕೆಡಿಸ್ಕೊಂಡು ಕೂತ್ಕೊಂಡ್ರೆ ಆರ್ಥಿಕತೆ ದಿವಾನ್ ಕಂಗಾಲಾಗ್ತಿದ್ರು ಹೇಳಲಿಕ್ಕೂ ಕೂಡ ಧೈರ್ಯ ಬರ್ತಿರಲಿಲ್ಲ ಅವರಿಗೆ ಆದ್ರೆ ಇವತ್ತು ಏನಾಗಿದೆ ಸ್ವಾಮಿ ನೀವೇ ಸಾಕ್ಷಿ ಇದ್ದೀರಿ ಕಾಶ್ಮೀರ ಇವತ್ತು ಅಧಿಕೃತವಾಗಿ ನಾವು ಹೇಳಬಹುದು ಅದು ನಮ್ಮದಾಗಿದೆ ರಾಮ ಕೃಷ್ಣ ಬುದ್ಧ ಬಸವ ಇವರದೆಲ್ಲ ಹೆಸರು ಹೇಳಿದ್ರೆ ಅದನ್ನು ಸಾಂಪ್ರದಾಯಿಕತೆ ಅಂತ ಅನಿಸ್ಕೊಳ್ತಿತ್ತು ಆದರೆ ಇವತ್ತು ಹೆಮ್ಮೆಯಿಂದ ನಮ್ಮ ಪ್ರಧಾನಮಂತ್ರಿಗಳು ಹೋಗ್ತಾರೆ ರಾಮ ಜನ್ಮಭೂಮಿಗೆ ಅಡಿಗಲ್ಲನ್ನು ಹಾಕ್ತಾರೆ 500 ವರ್ಷಗಳ ಸುದೀರ್ಘ ಹೋರಾಟಕ್ಕೆ ಒಂದು ಅಂತಿಮ ತೆರೆ ಬೀಳುತ್ತೆ ಅವರ ರಕ್ತದ ಓಘವೇ ಬೇರೆ ಇತಿಹಾಸ ಗೊತ್ತಿಲ್ಲದೆ ಇರತಕ್ಕಂಥ ವ್ಯಕ್ತಿತ್ವಕ್ಕೆ ಬಹುತೇಕ ನಾನು ಏನು ಹೇಳಲಿಕ್ಕೆ ಬಯಸೋದಿಲ್ಲ ಇತಿಹಾಸ ಯಾರ ಬದುಕಿನಲ್ಲಿ ಗೊತ್ತಿದೆ ಈ ಮಂಡಿನ ಈ ಸಮಾಜದ ಈ ಸಂಸ್ಕೃತಿಯ ಇತಿಹಾಸ ಗೊತ್ತಿದೆ ಅವರ ರಕ್ತದ ಗುರುತೇ ಬೇರೆ ಆಗತ್ತೆ ಅವರ ಭಾಷೆಯೇ ಬೇರೆ ಆಗತ್ತೆ ಅವರ ನಡೆ ನುಡಿನೇ ಬೇರೆ ಆಗತ್ತೆ ಹೊಟ್ಟೆಗೆ ಹಿಟ್ಟಿಲ್ಲದೆ ಇದ್ರೆ ಯಾರಾದರೂ ಕೊಟ್ಟಾರೋ ಆದರೆ ವ್ಯಕ್ತಿತ್ವದಲ್ಲಿ ಸ್ವಂತಿಕೆ ಇಲ್ಲದೆ ಇದ್ರೆ ಯಾರೂ ಕೂಡ ಎರವಲು ಕೊಡೋದಿಲ್ಲ ವ್ಯಂಗ್ಯ ಒಂದು ಚರ್ಚೆಯ ಅಡಿಯಲ್ಲಿ ವಿಕೃತ ಬುದ್ಧಿಜೀವಿಗಳ ವಾದದ ಅಡಿಯಲ್ಲಿ ಈ ದೇಶದ ರಾಷ್ಟ್ರೀಯತೆ ಬಗ್ಗೆ ಮಾತಾಡಿದ್ರೆ ಅದಕ್ಕೆ ಸಾಂಪ್ರದಾಯಿಕತೆ ಅಂತ ಕರೀತಾ ಇದ್ರು ಈ ದೇಶ ತನ್ನ ಗುರುತನ್ನ ಹೇಳಲಿಕ್ಕೆ ಹೊರಟ್ರೆ ಇದನ್ನ ಕೋಮುವಾದ ಅಂತ ಕರೀತಾ ಇದ್ರು ಇನ್ನು ಇದೇ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರು ಶ್ರೀಮತಿ ಆಶಾ ಐಹೊಳೆ ತಾಲೂಕು ಪಂಚಾಯಿತಿ ಅಧ್ಯಕ್ಷರು ಜಿಲ್ಲಾ ಪಂಚಾಯಿತಿ ಸದಸ್ಯರು ಹಾಗೂ ಸ್ಥಳೀಯ ಬಿಜೆಪಿ ಮುಖಂಡರಾದ ವಿರಕ್ತಯ್ಯ ಸಾಲಿಮಠ್ ಚಿನ್ನಪ್ಪ ಮುತ್ನಾಳ್ ಉಳವಪ್ಪ ಉಳೆಗಡ್ಡಿ ಹೀಗೆ ಹಲವಾರು ಮುಖಂಡರು ನೀರಾವರಿ ಇಲಾಖೆ ಅಧಿಕಾರಿಗಳು ಸಾರ್ವಜನಿಕರು ಉಪಸ್ಥಿತರಿದ್ದರು